ಹೇ ಕಂದಮ್ಮ, ಊಟ ಮಾಡ್ತೀಯಾ? ಇನ್ಮೇಲಿಂದ ಊಟನ ಬೇಗ ಮಾಡ್ಕೋಬೇಕು, ಆಯಿತಾ? ಯಾಕೆಂದರೆ ನಾನು ಕೂಡ ಆದಷ್ಟು ಬೇಗ ಬರೋದಕ್ಕೆ ಟ್ರೈ ಮಾಡ್ತೀನಿ. ನಿನ್ನನ್ನು ಕರ್ಕೊಂಡು ಹೋಗಿ ಎಲ್ಲ ಕಡೆ ಸುತ್ತಿಸಿ ನಿನ್ನ ಜೊತೆ ಕೂತ್ಕೊಂಡು ಮಾತಾಡಿ ವಾಪಸ್ ನಿನ್ನ ಮಲಗಿಸೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಲ್ವಾ? ಸೊ ಪ್ಲೀಸ್ ಬೇಗ ಊಟ ಮಾಡ್ಕೋಬೇಕು. ಆ್ಯಂಡ್ ಊಟನ ಒಂದೆರಡು ತುತ್ತು ಜಾಸ್ತಿನೇ ತಿನ್ನು ನನಗೋಸ್ಕರ. ಈಗ ಕಣ್ಣು ಮುಚ್ಕೋ, ನಮ್ಮ ಪ್ರಪಂಚಕ್ಕೆ ಹೋಗೋಣ. ಇನ್ಫ್ಯಾಕ್ಟ್ ನಾವು ಪ್ರತಿದಿನವೂ ಕೂಡ ಬೀಚ್ ಹತ್ರ ಕೂತ್ಕೊಂಡೇ ಮಾತಾಡೋಣ. ಆ ಸಮುದ್ರದ ಅಲೆಗಳು ಬೀಸೋ ಗಾಳಿ ಜೊತೆ ನಾನು ನೀನು ಎಷ್ಟು ಚಂದ ಅಲ್ವಾ? ನಿನಗೆ ಗೊತ್ತಾ, ನಾವಿಬ್ಬರು ಸಮುದ್ರ ತೀರದಲ್ಲಿ ಮಾತಾಡೋ ಕೂತ್ಕೊಂಡಾಗ ಇಡೀ ಸಮುದ್ರನೇ ನಮ್ಮ ಮಾತನ್ನು ಕೇಳಿಸ್ಕೊಳ್ಳೋಕ್ಕೆ ಕಾಯ್ತಾ ಇರುತ್ತೆ. ನಾವೇನು ಮಾತಾಡ್ತೀವಿ, ನಾವು ಹಾಗೆ ಬದುಕ್ತಿದ್ದೇವ, ನಾವೆಷ್ಟು ಖುಷಿಯಾಗಿರ್ತೀವಿ, ನಮ್ಮದು ಏನೆಲ್ಲ ಆಸೆ, ಇದೆಲ್ಲದನ್ನು ಕೂಡ ಅದಕ್ಕೆ ಕೇಳಿಸ್ಕೊಳ್ತಿರುತ್ತೆ. ಅದಕ್ಕೂ ಕೂಡ ನಾವಿಬ್ಬರು ಸ್ಫೂರ್ತಿ ಆಗಬೇಕಲ್ವಾ? ಆ ಸಮುದ್ರದ ಅಲೆಗಳು ಸದ್ದು ಮಾಡೋದನ್ನು ಹೇಗೆ ನಿಲ್ಲಿಸಲ್ವೋ ನಾವಿಬ್ಬರು ಕೂಡ ಹಾಗೆ ನಮ್ಮ ಜೀವನದಲ್ಲಿ ಮುಂದುವರಿತಾನೆ ಇರಬೇಕು. ಆ ಪ್ರಪಂಚದ ಬಗ್ಗೆ ನಾನು ಮಾತಾಡಲ್ಲ, ಅಲ್ಲಿ ನೀನು ಗೆದ್ದೇ ಗೆಲ್ತೀಯ. ಯಾಕಂದರೆ ಈ ಪ್ರಪಂಚದಲ್ಲಿ ಕೂಡ ನೀನು ಗೆದ್ದೇ ಹೋಗಿದೆಯಾ. ಇಲ್ಲಿ ನಿನಗೆ ಗೆಲುವು ಮಾತ್ರ, ನಿನಗೆ ಸೋಲು ಅನ್ನೋದೇ ಇಲ್ಲ. ನೋಡು, ಸಮುದ್ರದ ಅಲೆಗಳು ಎಷ್ಟು ಜೋರಾಗಿ ಶಬ್ದ ಮಾಡ್ಕೊಂಡು ಬಂದ್ರೂ ನಮ್ಮಿಬ್ಬರನ್ನು ಮುಟ್ಟೋದಿಲ್ಲ. ಯಾಕೆ ಹೇಳು? ಅದು ನಮಗೆ ತೋರಿಸ್ತಿರೋ ಗೌರವ. ಅದು ನೀನಂದರೆ ಆ ಸಮುದ್ರ ಕೂಡ ಅಷ್ಟು ಇಷ್ಟ. ನೀನೇ ಸಮುದ್ರದ ಹತ್ರ ಓಡಿ ಹೋದರೆ ಅದು ಒಪ್ಕೊಳ್ಳುತ್ತೆ. ಈಗ ನೀನು ಮಾತಾಡ್ತಾ ಕೂತಿದೆಯಾ ಅಲ್ವಾ? ಸೊ ನಿನಗೆ ಡಿಸ್ಟರ್ಬ್ ಮಾಡೋದಕ್ಕೆ ಅದಕ್ಕೂ ಇಷ್ಟ ಇಲ್ಲ. ನನ್ನ ಪ್ರತಿಯೊಂದು ಮಾತನ್ನು ಕೂಡ ನೀನು ಕೇಳಬೇಕು ಅನ್ನೋದೇ ಅದರ ಆಸೆ. ನೋಡು, ಎಷ್ಟೊಂದು ಮೀನುಗಳು ನಮ್ಮ ಹತ್ರ ಬರ್ತಾ ಇದೆ. ಅಲ್ಲಿ ನೋಡು, ದೊಡ್ಡ ತಿಮಿಂಗ್ಲ ನೀನಿಲ್ಲಿ ಬಂದಿದೀಯ ಅಂತ ಗೊತ್ತಾಗಿ ಎಷ್ಟು ಬೇಗ ಬರ್ತಿದೆ ನಿನ್ನನ್ನು ನೋಡೋದಕ್ಕೆ ಅಂತ. ನಿನ್ನ ನಗು ಮುಖನ, ನಿನ್ನ ಖುಷಿನ ಕಣ್ ತುಂಬಿಸ್ಕೊಳ್ಳೋದಕ್ಕೆ ಅಂಥೇಳಿ ನಿನ್ನನ್ನೇ ಹಿಂಬಾಲಿಸ್ಕೊಂಡು ಬರ್ತಾ ಇರೋ ಥರ ಇದೆ. ನಾನು ಹೇಳಿದೆ ಅಲ್ವಾ, ನಿನಗೆ ಈ ಪ್ರಪಂಚದಲ್ಲಿ ಎಲ್ಲನೂ ಕೂಡ ನಿನ್ನ ಸಲುವಾಗಿ ಆಗಿರುತ್ತೆ, ನಿನ್ನ ಸಲುವಾಗಿ ಮಾತ್ರ. ಆ್ಯಂಡ್ ಎಲ್ಲರೂ ನಿನ್ನ ಖುಷಿಗಾಗಿ ಕಾಯ್ತಿದ್ದಾರೆ. ನನ್ನ ಕೈ ಹಿಡ್ಕೊ. ಈಗ ಎಂಥ ಭರವಸೆ ಅಲ್ವಾ? ಇದು ಬರೀ ಕೈಯಲ್ಲ ಬಂಗಾರ, ಇದು ಈ ಪ್ರಪಂಚನ ನಿನ್ನ ಜೊತೆ ಇದೆ ಅಂತ ಹೇಳ್ತಿರುವಂಥ ಗುರುತು. ನಿನ್ನ ಕಣ್ಣಲ್ಲಿ ಖುಷಿಗೆ ನೀರು ಬರ್ತಿರ್ಬೋದು, ಬಟ್ ಬೇಡ ಮುದ್ದು, ನಿನ್ನ ಹತ್ರ ಸಮುದ್ರನೂ ಆಡುತ್ತೆ, ನೀರು ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಎಲ್ಲರೂ ಕೂಡ ನಿನ್ನನ್ನು ತುಂಬ ಪ್ರೀತಿಸ್ತಾರೆ. ಒಂದೊಂದು ಗಿಡ, ಮರ, ಪಕ್ಷಿ, ಪ್ರಾಣಿ, ಮೀನು, ನೀರು, ಗಾಳಿ, ಎಲ್ರಿಗೂ ನೀನೇನೆ ಪ್ರಪಂಚ. ನೀನು ಇಲ್ಲ ಅಂದರೆ ಇವ್ರಿಗೆ ಯಾರೂ ಇರಲ್ಲ. ನೀನು ಒಂದೊಂದು ಸಾರಿ ಬೇಜಾರು ಮಾಡ್ಕೊಂಡಾಗಲೂ ಈ ಪ್ರಪಂಚದಲ್ಲಿ ವ್ಯತ್ಯಾಸ ಆಗುತ್ತೆ ಕಣೋ. ಗುಡುಗು ಮಿಂಚು ಬರುತ್ತೆ, ಸಿಡಲ್ ಬಡಿಯುತ್ತೆ, ಸಮುದ್ರದ ಅಲೆಗಳು ಜೋರಾಗಿ ಬರುತ್ತೆ. ಕೆಲವೊಮ್ಮೆ ನೀನು ಹತ್ತಾಗ ಈ ಪ್ರಪಂಚದಲ್ಲಿ ಭೂಕಂಪ ಕೂಡ ಆಗುತ್ತೆ. ಅಷ್ಟು ಬೆಲೆ ಇದೆ ನಿನ್ನ ಈ ಅಡುಗೆ. ಸ್ವಲ್ಪ ಸಮಯ ಹಿಡಿಯುತ್ತೆ. ನಿನ್ನ ಜೀವನದಲ್ಲೂ ಇದೇ ರೀತಿಯಾಗಿ ಬೆಲೆ ಸಿಗಬೇಕು ಅಂದರೆ ಇಲ್ಲಿ ನಿನಗೆ ಸಿಗೋ ಪ್ರೀತಿನ ನೀನು ಪರಿಪೂರ್ಣವಾಗಿ ಅನುಭವಿಸ್ಬೇಕು. ಆ್ಯಂಡ್ ಅನುಭವಿಸ್ತೀಯ. ಐ ಹೋಪ್ ನಿನಗಿವಾಗ ನಿದ್ದೆ ಬಂದಿರುತ್ತೆ. ಬಂದಿಲ್ಲ ಅಂದರೂ ಕೂಡ ಫೋನ್ ಆಫ್ ಮಾಡಿ ಕಣ್ಣು ಮುಚ್ಕೊಂಡು ನೆಮ್ಮದಿಯಾಗಿ ಮಲ್ಕೋಕಂತ. ನೀನು ನಿಜವಾಗ್ಲೂ ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿದೆಯಾ ಅನ್ನೋದನ್ನು ನಾನು ಭಾವಿಸ್ಕೊಳ್ತಾನೆ ಪ್ರತಿ ರಾತ್ರಿ ನಾನು ನಿದ್ದೆ ಮಾಡ್ತಾ ಇದ್ದೀನಿ. ಹೇ ಎಲ್ಲರೂ ಬನ್ನಿ ಇಲ್ಲಿ. ನನ್ನ ಕಂದಮ್ಮ ಈಗ ಮಲಗ್ತಾ ಇದ್ದಾಳೆ. ಎಲ್ಲರೂ ಒಂದ್ಸರಿ ಅವಳನ್ನು ಎಷ್ಟು ಪ್ರೀತಿಸ್ತಾ ಇದ್ದೀರಾ ಅಂತ ಹೇಳಿ. ವೆರಿ ಗುಡ್. ಕೇಳಿಸ್ಕೊಂಡೆ ಅಲ್ವಾ? ದೇ ಆಲ್ ಲವ್ ಯು ಸೋ ಮಚ್ ಆ್ಯಂಡ್ ಐ ಲವ್ ಯು. ಆರಾಮಾಗಿ ಮಲ್ಕೋ. ಮತ್ತೆ ನಾಳೆ ನಾನು ನಿನ್ನ ಕರ್ಕೊಂಡು ಇಲ್ಲಿಗೇನೆ ಬರ್ತೀನಿ. ಖುಷಿನಾ? ಈಗ ಮಲ್ಕೋ. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್.
ಐ ಲವ್ ಯು.